ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತು ಕ್ಯೂಬ್ನ ಯಾವ ಥರ ಜೋಡಿಸೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಲರ್ನರ್ಸಿಗೆ ನಾವು ವೈಟಿಂದ ಸ್ಟಾರ್ಟ್ ಮಾಡ್ತೀವಿ ಫ್ರೆಂಡ್ಸ್. ಕಾಣಿಸ್ತಾ ಇದೆಯಲ್ಲ ವೈಟ್ ಸೆಂಟರ್, ಇದನ್ನು ನಾವು ಸೆಂಟರ್ ಪೀಸ್ ಅಂತೀವಿ. ಇಲ್ಲಿ ಮೇಲಿದೆ ಅಲ್ಲ, ಅವು ಮಿಡ್ಲ್ ಇರುತ್ತಲ್ಲ ನಾಲ್ಕು, ಅವನ್ನ ನಾವು ಹೆಡ್ ಪೀಸ್ ಅಂತೀವಿ. ಸೈಡ್ ಪೀಸಸ್ ಕಾರ್ನರ್ ಪೀಸ್ ಅಂತೀವಿ. ನಾವು ವೈಟ್ನ ಇವಾಗ ಪ್ಲಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಕಾರ್ನರ್ ಪೀಸ್ ಇರುತ್ತಲ್ಲ ಅದರಿಂದ ಪ್ಲಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಯಾವ ಥರ ಮಾಡ್ತೀನಿ, ಈ ಥರ ಪ್ಲಸ್ ಮಾಡ್ಕೋಬೇಕು. ಹೆಡ್ ಪೀಸ್ನ ಹುಡುಕಿ ಈ ಥರ ಕಾಣಿಸ್ತಾ ಇದೆಯಲ್ಲ, ಇದೇ ಥರ ಮಾಡ್ಕೋಬೇಕು. ಈ ಥರ ಪ್ಲಸ್ ಆದಾಗ ಫ್ರೆಂಡ್ಸ್, ಇಲ್ಲಿ ಸೆಂಟರ್ ಜೊತೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಸೆಂಟರ್ನ ನೋಡ್ಕೋಬೇಕು. ನೋಡಿ ಅದ ಇವಾಗ ಪ್ಲಸ್ ಆಗಿದೆ. ಇವಾಗ ನೋಡಿ ಇಲ್ಲಿ ಸೆಂಟರು ಇವಾಗ ನೋಡಿ ಇಲ್ಲಿ ಇವೆರಡು ಮ್ಯಾಚ್ ಆಗಿರುತ್ತೆ ಫ್ರೆಂಡ್ಸ್. ಈ 4 ಪಾರ್ಟಲ್ಲಿ 2 ಅಂತರೂ ಹಾಗೆ ಆಗಿರುತ್ತೆ. ಆಗಿಲ್ಲ ಅಂದ್ರೆ ಒಂದ್ಸತಿ ತಿರುಗಿಸಿ ಚೆಕ್ ಮಾಡ್ಕೋಬೇಕು. ನೋಡಿ ಯಾವುದೂ ಆಗಿಲ್ಲ ಈ ಸತಿ. ನೋಡಿ ಕಾಣಿಸ್ತಾ ಇದೆ ತಮಗೆ. ಒಂದ್ಸತಿ ತಿರುಗಿಸಿ, ಒಂದಾಗಿದೆ, 2 ಆಗಿದೆ. ಈ ಥರ ಆಗಿರುತ್ತೆ ಫ್ರೆಂಡ್ಸ್. 2 ಆದಾಗ ನಾ ಹೇಳ್ತೀನಿ ಕೇಳಿ. ಇವಾಗ ಇದನ್ನು 180 ಡಿಗ್ರಿ ತಿರುಗಿಸ್ಕೊಳ್ಳಿ. ಯಾವುದಾಗಿಲ್ಲ ಅದನ್ನ 90 ಡಿಗ್ರಿ 180 ಡಿಗ್ರಿ. ಇವಾಗ ಇಲ್ಲಿ ಗ್ರೀನ್ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಗ್ರೀನ್ ಸೆಂಟರ್ ಹತ್ರ ಮ್ಯಾಚ್ ಮಾಡ್ಕೊಳ್ಳಿ. ಅದನ್ನ ಒಯ್ದು ನೋಡಿ. ಇವಾಗ ಮತ್ತೆ ವಾಪಸ್ 180 ಡಿಗ್ರಿ ಕೊಡಿ. ಅದಕ್ಕೆ ಹೇಗೆ ತಗೊಂಡಿರ್ತೀರ ಅದನ್ನ ಆ ಥರ ಕೊಡ್ಬೇಕಲ್ಲ. ಇವಾಗ ನೋಡಿ ಈ ಬ್ಲೂ ಇದೆಯಲ್ಲ, ಮತ್ತೆ ಬ್ಲೂ ಬಂತು. ಬ್ಲೂ ಸೆಂಟರ್ ಹತ್ರ ಮ್ಯಾಚ್ ಮಾಡಿ ವಾಪಸ್ 180 ಡಿಗ್ರಿ ಕೊಟ್ರೆ ನಿಮಗೆ 4 ಕಡೆ ಮ್ಯಾಚ್ ಆಗಿರುತ್ತೆ. ನೋಡಿ ಇವಾಗ ನೋಡಿ ಮ್ಯಾಚ್ ಆಗಿದೆನಾ? 1 ಕಡೆ, 2 ಕಡೆ, 3 ಕಡೆ, 4 ಕಡೆ ಕಂಪ್ಲೀಟೆಡ್ ಫ್ರೆಂಡ್ಸ್. ಇವಾಗ ಹೇಳ್ತೀನಿ ನೋಡಿ. ಇವಾಗ ಕಾರ್ನರ್ ಪೀಸ್ ಹತ್ರ ಕಾನ್ಸಂಟ್ರೇಟ್ ಮಾಡ್ಬೇಕು ನಾವು. ನೋಡ್ತಾ ಇದ್ದೀರಾ ಇಲ್ಲಿದೆ ನೋಡಿ. ಇವಾಗ ಇದನ್ನ ಸುಮ್ಮನೆ ಸೆಟ್ ಮಾಡಬಾರ್ದು ಫ್ರೆಂಡ್ಸ್. ಇಲ್ಲಿ ಬ್ಲೂ ಇದೆ ನೋಡಿ. ಕಾರ್ನರ್ ಪೀಸ್ ಅಂದ್ರೆ ಇಲ್ಲಿ 3 ಕಲರ್ ಒಂದಿರುತ್ತೆ. ಬ್ಲೂ ಇದೆ, ಆರೆಂಜ್ ಇದೆ. ಬ್ಲೂ ಹತ್ರ ಅದನ್ನ ಒಯ್ಬೇಕು ನೋಡಿ. ಇವಾಗ ಬ್ಲೂ ಹತ್ರ ಮ್ಯಾಚ್ ಆಯ್ತು, ಆರೆಂಜ್ ಹತ್ರ ಮ್ಯಾಚ್ ಆಯ್ತು. ಇವಾಗ ವೈಟ್ ನ ಜೋಡಿಸೋದಷ್ಟೇ ಬಾಕಿ. ಎಲ್ಲವನ್ನು ಮ್ಯಾಚ್ ಮಾಡ್ಕೊಂಡು ಜೋಡಿಸ್ಬೇಕು ಫ್ರೆಂಡ್ಸ್. ಸುಮ್ಮನೆ ಜೋಡಿಸಿದ್ರೆ ರಾಂಗ್ ಹತ್ರ ಕೂತ್ಬಿಡುತ್ತೆ, ಮತ್ತೆ ಜಗ್ಗಿ ಟೈಮ್ ಹಿಡಿತೈತಿ. ಇವಾಗ ನೋಡಿ ಫ್ರೆಂಡ್ಸ್, ಗ್ರೀನ್ ಹತ್ರ ಮ್ಯಾಚ್ ಮಾಡ್ಕೋಬೇಕು. 2-3 ಸತಿ ಕನ್ಫ್ಯೂಸ್ ಆಗುತ್ತೆ, ಬಟ್ ಪ್ರಾಕ್ಟೀಸ್ ಮಾಡ್ತಾ ಪರ್ಫೆಕ್ಟ್ ಆಗ್ಬೇಕು ಫ್ರೆಂಡ್ಸ್ ಅಷ್ಟೇ. ಮತ್ತೆ ಜಾಯಿಂಟ್ ಮಾಡಿ ವೈಟ್ನ. ನೋಡಿ ಫ್ರೆಂಡ್ಸ್, ಇದನ್ನ ಜಾಯಿಂಟ್ ಮಾಡೋಷ್ಟಿಗೆ ಫಸ್ಟ್ ಲೇಯರ್ ಕಂಪ್ಲೀಟ್ ಆಗಿ ಸಾಲ್ವ್ ಆಗಿರುತ್ತೆ. ನೀವು ನೀಟಾಗಿ ಮ್ಯಾಚ್ ಮಾಡ್ಕೊಂಡು ಮಾಡಿದ್ರೆ ತೋರಿಸ್ತೀನಿ ನಾನು. ನೀವೇನಾದ್ರೂ ತಪ್ಪು ಮಾಡಿದ್ರೆ ಮುಗೀತು, ಮತ್ತೆ ಫಸ್ಟ್ ಇಂದಾನೇ ಮಾಡಬೇಕಾಗುತ್ತೆ. ಅದಕ್ಕೆ ಸರಿಯಾಗಿ 2-3 ಸತಿ ನೋಡಿ. ಬೇಕಿದ್ರೆ ಅರ್ಥ ಆಗೋದು ಇಂಪಾರ್ಟೆಂಟ್ ಫ್ರೆಂಡ್ಸ್. ನೋಡಿ ಈ ಥರ ಫಸ್ಟ್ ಲೇಯರ್ ಕಂಪ್ಲೀಟ್ ಆಗಿ ಬಂದಿರುತ್ತೆ, ಯಾಕಂದ್ರೆ ನಾನು ಕರೆಕ್ಟಾಗಿ ಮಾಡಿದಿರ್ತೀನಿ ನಿಮ್ಮ ಸಲುವಾಗಿ. ನೋಡಿ ವೈಟ್ ಸಾಲ್ವ್ ಆಯಿತು. ಇವಾಗ ಫಸ್ಟ್ ಲೇಯರ್ ನೋಡ್ತಾ ಇದ್ದೀರಿ, ಕಂಪ್ಲೀಟ್ ಆಯಿತು. ಇವಾಗ ಬನ್ನಿ ಸೆಕೆಂಡ್ ಲೇಯರಿಗೆ ಹೋಗ್ಬೇಕಾಗುತ್ತೆ. ಇವಾಗ ಬಾಟಮ್ ಹಂಗೆ ಇಟ್ಕೊಂಬಿಡಿ, ವೈಟ್ನ ಫುಲ್ ಡೌನ್ ಮಾಡ್ಕೊಬಿಡಿ. ಡೌನ್ ಮಾಡ್ಕೊಂಡ್ರಾ? ಇವಾಗ ಎಲ್ಲೋ ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲೋ ಇರಬಾರ್ದು. ಇವಾಗ 2 ಪಾರ್ಟ್ ಇದೆ ಅಂದರೆ ಈ ಹೆಡ್ ಪೀಸ್ನಲ್ಲಿ ಎಲ್ಲೋ ಇರಲಾರ್ದದ್ದು ಪಾರ್ಟ್ನ ನೋಡಿ ನೀವು. ಎಲ್ಲೋ ಇದೆ ಇಲ್ಲಿ, ಸೊ ಇದನ್ನ ತಗೊಳಕ್ ಹೋಗ್ಬಾರ್ದು. ಎಲ್ಲೋ ಯಾವ ಕಡೆ ಇರಂಗಿಲ್ಲ, ಅದನ್ನ ತಗೊಳ್ಳಿ ಫ್ರೆಂಡ್ಸ್ ನೀವು. ಗೊತ್ತಾಯ್ತಾ? ಇವನ್ ನೋಡಿ, ಇಲ್ಲಿದೆ ಬೇಡ. ನೋಡಿ ಇಲ್ಲಿ ಎಲ್ಲೋ ಆರೆಂಜ್ ಇದೆ, ಎಲ್ಲೋ ಇದೆ ಬೇಡ. ಇಲ್ಲಿ ನೋಡಿ ಬ್ಲೂ ಇದೆ, ರೆಡ್ ಇದೆ. ಸೊ ಇದನ್ನ ನಾವು ತಗೊಬೋದು. ಇವಾಗ ಹೇಗೆ ಮಾಡ್ಬೇಕಂದ್ರೆ ಬ್ಲೂನ ಸೆಂಟರ್ ಜೊತೆ ಮ್ಯಾಚ್ ಮಾಡ್ಕೊಳ್ಳಿ. ಓಕೆ, ಇವಾಗ ರೆಡ್ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಮೇಲೆ ಏನು ಯಾವ ಕಲರ್ ಇರುತ್ತೆ ಆ ಕಲರ್ನ ಕನ್ಸಿಡರ್ ಮಾಡಿ. ರೆಡ್ ಇದೆ, ಇವಾಗ ರೆಡ್ ಇಂದ ದೂರ ಒಯ್ರಿ. 1 ಸ್ಟೆಪ್ ದೂರ, ಅದರಿಂದ ದೂರ ಕರ್ಕೊಂಡೋಗಿ ಒಂದ್ಸತಿ ಈ ತರ ತಿರುಗಿಸಿ. ಓಕೆ, ಆಮೇಲೆ ಏನ್ ಮಾಡಿ ಅಂದ್ರೆ ರೆಡ್ ಇರುತ್ತಲ್ಲ, ಈ ರೆಡ್ ಪಾರ್ಟ್ನ ಒಂದ್ಸತಿ ಮೇಲ್ ತಗೊಳ್ಳಿ. ಆಮೇಲೆ ಮತ್ತೆ ಬ್ಲೂ ಮ್ಯಾಚ್ ಮಾಡ್ಕೊಳ್ಳಿ, ಕೆಳಗೆ ಡೌನ್ ಮಾಡ್ಕೊಳ್ಳಿ. ಇವಾಗ ವೈಟ್ನ ಮ್ಯಾಚ್ ಮಾಡ್ಕೊಳ್ಳಿ. ನೋಡಿ ಈ ತರ ಯಾವ ತರ ತೋರಿಸ್ತಾ ಇದ್ದೀನಿ ಅಂತ. ಮತ್ತೆ ಅದೇ ತರ ಎಲ್ಲಿ ಎಲ್ಲೋ ಇರಲ್ಲವೋ ಅಲ್ಲೇ ತಗೊಳ್ಳಿ. ನೋಡಿ ಇಲ್ಲಿ ಆರೆಂಜ್ ಇಂದ ದೂರ ಒಯ್ಯಿರಿ. 1 ಸ್ಟೆಪ್ ಆರೆಂಜ್ ಇಂದ ದೂರ ಒಯ್ತೀರ ನೋಡಿ. ಇವಾಗ ತೋರಿಸ್ತಾ ಇದ್ದೀನಿ ನೀಟಾಗಿ. ಆರೆಂಜ್ ಇಂದ ದೂರ, ಆರೆಂಜ್ 1 ಸ್ಟೆಪ್ ಮೇಲೆ, ಆರೆಂಜ್ ಸ್ಟೆಪ್ ಮೇಲೆ. ಇವಾಗ ಮತ್ತೆ ಗ್ರೀನ್ ಮ್ಯಾಚಿಂಗ್ ಕೆಳಗಡೆ. ಇವಾಗ ಮತ್ತೆ ವೈಟ್ ಮ್ಯಾಚ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ? ಇವಾಗ ಮತ್ತೆ ಬ್ಲೂ ಇದೆ. ಇವಾಗ
ಅದನ್ನು ಆರೆಂಜಿಂದ ದೂರ ಒಯ್ಬೇಕು ಅಂದರೆ ಲೆಫ್ಟ್ ಸೈಡ್ ಈ ಥರ. ಒಟ್ಟು ವೈಟ್ನ ಶಫಲ್ ಮಾಡ್ಕೋಬೇಕಾಗತ್ತೆ ನೀವು ಕರೆಕ್ಟಾಗಿ ಮಾಡಬೇಕಂದ್ರೆ. ಮತ್ತೆ ನೀಟಾಗಿ ಈ ಥರ ವೈಟ್ನ ಮ್ಯಾನೇಜ್ ಮಾಡಬೇಕು. ಇನ್ನು ಯಾವುದಿದೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಗ್ರೀನ್, ರೆಡ್. ಓಕೆ, ರೆಡ್ಡಿಂದ ದೂರ ಒಯ್ಯಿರಿ ಒಂದು ಸ್ಟೆಪ್ ಮೇಲೆ. ಮತ್ತೆ ಅದನ್ನು ಶಫಲ್ ಮಾಡ್ಕೊಳ್ಳಿ, ತೋರಿಸ್ತಾ ಇದೆ ನೀಟಾಗಿ. ಇನ್ನೊಂದ್ಸತಿ ನೋಡ್ಕೊಳ್ಳಿ ಬೇಕಿದ್ರೆ ಈ ಥರ. ಮತ್ತೆ ವೈಟ್ನ ಮ್ಯಾಚ್ ಮಾಡ್ಕೋಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಎಲ್ಲ ಮ್ಯಾಚ್ ಆಗಿರುತ್ತೆ. ಸೆಕೆಂಡ್ ಲೇಯರ್ನು ಕಂಪ್ಲೀಟಾಗಿ ಮ್ಯಾಚ್ ಆಗ್ತಿರುತ್ತೆ. ಕಾಣಿಸ್ತಿದೆ ನಿಮಗೆ ನೋಡಿ ಫ್ರೆಂಡ್ಸ್. ಇಷ್ಟು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ನಾವು ಏನು ಮಾಡಬೇಕು ಗೊತ್ತಾ, ಇವಾಗ ಯೆಲ್ಲೋನ ಪ್ಲಸ್ ಮಾಡ್ಕೋಬೇಕು ಫ್ರೆಂಡ್ಸ್. ವೈಟ್ನ ಬಾಟಮ್ಗೆ ಹಾಕೋಬೇಡಿ. ಈ ಯೆಲ್ಲೋನಲ್ಲಿ 3 ಕಂಡೀಷನ್ ಇದೆ. ಒಂದು ಮಿಡ್ಲ್ ಅಷ್ಟೇ ಇರುತ್ತೆ, ಇನ್ನೊಂದು ಪ್ಲೇನು, ಒಂಥರ ಉಲ್ಟಾ ಎಲ್. ಇವಾಗ ನಮಗೆ ಬಂದಿರತಕ್ಕಂಥ ಆಕಾರ ಉಲ್ಟಾ ಎಲ್ಲಿದೆ ಫ್ರೆಂಡ್ಸ್. ಇವಾಗ ನೋಡಿ ತಡೀರಿ ತೋರಿಸ್ತೀನಿ. ಇವಾಗ ಈ ಥರ ಪ್ಲೇನ್ ಆಗಿ ಬರುತ್ತೆ ಒಂದೊಂದ್ಸಲ. ಇದು ಉಲ್ಟಾ ಎಲ್, ರೈಟ್ ಸೈಡ್ ಇಟ್ಕೊಳ್ಳಿ. ಇವಾಗ ತೋರಿಸ್ತಿದೆ ನೋಡಿ, ಈ ಥರ ಎಲ್ ಬಂದಿದೆ. ಈ ಥರ ಎಲ್ ಬಂದರೆ ಮೂರಕ್ಕೂ ಫಾರ್ಮುಲಾ ಇದೆ ಫ್ರೆಂಡ್ಸ್. ನಾನು ಹೇಳ್ತೀನಿ ಫಾರ್ಮುಲಾ ಆಮೇಲೆ, ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಎಫ್ ಈ ಥರ ನೋಡಿ, ಎಫ್ ಆರ್ ಆರ್ ಯು, ಆರ್ ಕ್ರೈಮ್, ಯು ಕ್ರೈಮ್, ಎಫ್ ಕ್ರೈಮ್ ನೋಡಿ. ಇವಾಗ ಪ್ಲಸ್ ಆಗಿದೆ. ನಾನು ಡಿಸ್ಕ್ರಿಪ್ಷನಲ್ಲಿ ಫಾರ್ಮುಲಾ ಹಾಕಿರ್ತೀನಿ, ಯಾವ್ಯಾವ ಸಿಚುವೇಶನಿಗೆ ಯಾವ್ಯಾವ ಫಾರ್ಮುಲಾ ಹಾಕ್ಬೇಕಂತ ಇವಾಗ ಹೇಳಿರ್ತೀನಿ. ಅಲ್ಲಿ ಹೋಗಿ ಫಾರ್ಮುಲಾನ ಕಾಪಿ ಮಾಡ್ಕೊಳ್ಳಿ. ಇವಾಗ ಹೆಡ್ ಪೀಸ್ನ ತೊಗೊಂಡು ಫ್ರೆಂಡ್ಸ್, 2 ಕಂಪಲ್ಸರಿ ಮ್ಯಾಚ್ ಆಗಿರುತ್ತೆ ಫ್ರೆಂಡ್ಸ್. ನೀವು ಚೆಕ್ ಮಾಡ್ಕೋಬೇಕು ಯಾವ್ಯಾವ ಆಗಿದೆ ಅಂತ. ಚೆಕ್ ಮಾಡ್ಕೊಂಡ್ರೆ ಮುಗೀತು. 1 ಆಗಿದೆ, 2 ಆಗಿದೆ. ಸೊ ಒಂದು ಲೆಫ್ಟ್ ಸೈಡ್ ಒಂದು, ಅಪೋಸಿಟ್ ಒಂದು ಆಗಿರ್ತಕ್ಕಂಥ ಪಾರ್ಟ್ ಇಟ್ಕೋಬೇಕು ತಾವು. ಇವಾಗ ಮತ್ತೆ ಫಾರ್ಮುಲಾ ಇದೆ. ನಾನು ಫಾರ್ಮುಲಾ ಇವಾಗ ಪ್ರತಿ ಸತಿ ಹೇಳಲ್ಲ, ಹಂಗೆ ಮಾಡ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ಅಲ್ಲೇ ಹೋಗಿ ತಾವು ಕಾಪಿ ಮಾಡ್ಕೋಬೋದು. ಏನಾರ ಡೌಟ್ಸ್ ಇದ್ದರೆ ಕೇಳಿ, ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಎಲ್ಲರಿಗೂ. ನೋಡಿ ಇವಾಗೆಲ್ಲ ಮ್ಯಾಚ್ ಆಗಿದೆ, ಕಾಣಿಸ್ತಿದೆನಾ? ಇವಾಗ ಕಾರ್ನರ್ ಪೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ. ಅದು ಮ್ಯಾಚ್ ಆಗಿದೆನಾ ನೋಡ್ಕೋಬೇಕು. ನೋಡಿ ಇಲ್ಲಿ ಬ್ಲೂ ಆಗಿದೆ, ಆರೆಂಜ್ ಇದೆ, ಇಲ್ಲೇ ಇದೆ. ಸೊ ಇದಕ್ಕೂ ಯಾವ ಆಗಿರುತ್ತಲ್ಲ ಅದನ್ನ ರೈಟ್ ಸೈಡಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ರೈಟ್ ಸೈಡ್ ಇಟ್ಕೊಂಡು ನಾರ್ಮಲ್ ಆಗಿ ನಾನು ಫಾರ್ಮುಲಾ ಹಾಕಿ ಮಾಡ್ತೀನಿ. ಫಾರ್ಮುಲಾ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ನನ್ನ ಕ್ಯೂಬ್ ಸ್ವಲ್ಪ ಹೊಸದು ಫ್ರೆಂಡ್, ಅದು ಸ್ವಲ್ಪ ಟೈಟ್ ಇದೆ ಭಾಳ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಇವಾಗ ನೋಡಿ ಎಲ್ಲ ಇವಾಗ ಟ್ವಿಸ್ಟ್ ಮಾಡ್ಬೇಕಷ್ಟೇ. ಎಲ್ಲ ಮ್ಯಾಚ್ ಆಗಿರುತ್ತೆ, ಟ್ವಿಸ್ಟ್ ಮಾಡೋದೊಂದೇ ಕೆಲಸ ಇರುತ್ತೆ. ಅದಕ್ಕೂ ಒಂದು ಫಾರ್ಮುಲಾ ಇದೆ, ಸಿಂಪಲ್ ಫಾರ್ಮುಲಾಸ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಸೀದಾ ಮಾಡ್ಕೊಳ್ಳಿ. ಇವಾಗೆಲ್ಲ ಬಂದ್ಬಿಡುತ್ತೆ ಫ್ರೆಂಡ್ಸ್ ಆಲ್ಮೋಸ್ಟ್. ಇದೇನು ಭಾಳ ಕಷ್ಟ ಇಲ್ಲ. ಆರ್ ಕ್ರೈಮ್ ಡಿ ಆರ್ ಡಿ, ಇಷ್ಟೇ ಫಾರ್ಮುಲಾ. ಇದು ಲಾಸ್ಟ್ ಫಾರ್ಮುಲಾ ಫ್ರೆಂಡ್ಸ್. ಎಲ್ಲೋ ಬರೋ ತನಕ ಆ ಥರ ಮಾಡಬೇಕು, ಗೊತ್ತಾಯ್ತಾ? ಇಲ್ಲಿ ಎಲ್ಲೋ ಬಂದೇ ಬರುತ್ತೆ, ಅಲ್ಲಿ ತನಕ 4 ಸ್ಟೆಪ್ಪಿನ ಫಾರ್ಮುಲಾ ಅದು ಮಾಡಲೇಬೇಕು. ಮಾಡಿದ ತಕ್ಷಣ ಬಂದ್ಬಿಡುತ್ತೆ. ನೋಡಿ ಇವಾಗ ಎಲ್ಲೋ ಬಂತು, ಮೇಲ್ ತಳ್ಳಿ ಮತ್ತೆ ಇದನ್ನ ಈ ಥರ ಮಾಡ್ಕೊಳ್ಳಿ. ಇವಾಗ ಇಷ್ಟ ಆಗಿರುತ್ತಲ್ಲ ಫ್ರೆಂಡ್ಸ್, ಇಲ್ಲಿ 2 ಬ್ಲ್ಯಾಂಕ್ ಇದೆ. ಇದನ್ನ ನೀವು ಒಂದು ಸೈಡಿಗೆ ಈ ಥರ ತಗೊಳ್ಳಿ, ಅದನ್ನ ಇಲ್ಲಿ ಬರಬೇಕು. ಒಟ್ಟ ನಿಮ್ಮ ರೈಟ್ ಸೈಡ್ ಇರ್ಬೇಕು ಫ್ರೆಂಡ್ಸ್ ಬರತಕ್ಕಂಥದ್ದು. ಗೊತ್ತಾಯ್ತು ಅನ್ಕೊಂತಿದ್ದೀನಿ. ಇದು ಫಾರ್ಮುಲಾ. ನೋಡಿ ಇದೇ ಥರ ಮಾಡಬೇಕು. ನೋಡಿ ಮ್ಯಾಚ್ ಆಯಿತು. ಮತ್ತೆ ಇವಾಗ ಇಲ್ಲಿದೆ ಅಲ್ಲ ಫ್ರೆಂಡ್ಸ್, ಇದನ್ನ ಈ ಥರ ಒಟ್ಟ ನಿಮ್ಮ ಹತ್ರ ರೈಟ್ ಸೈಡಿಗೆ ಇರಬೇಕದು. ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್, ನೀಟಾಗಿ ನಿಧಾನಕ್ಕೆ ಹೇಳಿದ್ದೀನಿ, ನಿಧಾನಕ್ಕೆ ಕಲೀರಿ. ಲೇಟ್ ಆದರೂ ಪರವಾಗಿಲ್ಲ, ಬಟ್ ಎಫೆಕ್ಟಿವ್ ಆಗಿರಬೇಕು. ಕಂಪ್ಲೀಟ್ ಆಯಿತು. ಇವಾಗ ನಿಮ್ಮ ಕ್ಯೂಬ್ ಕಂಪ್ಲೀಟ್ ಆಗಿರುತ್ತೆ ಫ್ರೆಂಡ್ಸ್, ಚೆಕ್ ಮಾಡಿ. ಇಷ್ಟು ಸಿಂಪಲ್ ಆಗಿ ಯಾರು ಹೇಳಿರಂಗಿಲ್ಲ ನನ್ನಂಗೆ ಟೈಮ್ ತಗೊಂಡು. ಒಂದು ಇವಾಗ ಸ್ಪೆಷಲ್ ಕಂಡೀಷನ್ ಒಂದಿದೆ ಅಲ್ಲ ಫ್ರೆಂಡ್ಸ್, ನಾನು ಉಲ್ಟಾ ಎಲ್ ಬಂದಾಗ ಹೇಗೆ ಅಂತ ಹೇಳಿದ್ದೆ. ಬಟ್ 3 ಕಂಡೀಷನ್ ಇದೆ, 2ಕ್ಕೂ ಒಂದೇ ಆಗಿರುತ್ತೆ. ಇದು ಅದೊಂದಕ್ಕೆ ಎಲ್ ಬಂದಾಗ ಅಷ್ಟೇ ಆ ಫಾರ್ಮುಲಾ ಹಾಕ್ಬೇಕು ಫ್ರೆಂಡ್ಸ್. ಇವಾಗ ಹೊಸದೊಂದಿದೆ, ಆ ಉಳ್ದಂತ ಒಂದು ಕಂಡೀಷನ್ ಹೇಳ್ತೀನಿ ನೋಡಿ. ಇವಾಗ ಪ್ಲೇನ್ ಆಗಿದ್ದಾಗ ಯಾವ ಥರ ಮಾಡ್ಬೇಕಂತ ಸೇಮ್ ಫ್ರೆಂಡ್ಸ್, ಎಲ್ಲ ಒಂದೇ. ಬಟ್ ಏನು
ಅಂದ್ರೆ ಅದನ್ನ ಎಫ್ ಅಂದ್ರೆ 2 ಸತಿ ತಿರುಗಿಸ್ಕೊಂಡಿದ್ವಿ ಫ್ರಂಟ್ ಲೇಯರ್ನ. ಸೊ ಇವಾಗ ಒಂದೇ ಸಲ ಫ್ರೆಂಡ್ಸ್, ಒಂದೇ ಸಲ, ದ್ಯಾಟ್ಸ್ ಇಟ್. ಫಾರ್ಮುಲಾ ಹಾಕಿ ಒಂದೇ ಬರುತ್ತೆ. ಸಾರಿ, ಈ ಥರ ಅಲ್ಲ, ಈ ಥರ. ಓಕೆ, ಪ್ಲಸ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.